राजकीय मुखंडन मनेयल्लित्तु कंते कंते हण ओंबत्तु तिंगळ हिंदे सिक्कित्तु गरी गरी एंटु कोटि नोटु लोकायुक्त दाळियल्लि पत्तेयागित्तु एंटु कोटि हण सीज आयितु आ नायकन बंधन कूड आयितु बिडुगडे कूड आयितु राज्यदल्लि दोड्ड मट्टदल्लि चर्चे आगिद्दंत ओंदु प्रकरण अदु केस मात्र निंतल्ले निंतिदे ಹಣದ ಮೂಲ ಇನ್ನೂ ಕೂಡ ಸಿಕ್ಕಿಲ್ಲ ಯಾರು ಆ ರಾಜಕೀಯ ಮುಖಂಡ ಕ್ರಮ ಇನ್ನೂ ಯಾಕೆ ಆಗಿಲ್ಲ ಅನ್ನುವಂತ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ ರಾಜಕೀಯ ಮುಖಂಡನ ಮನೆಯಲ್ಲಿ ತೂಕಂತೆ ಕಂತೆ ಹಣ ಶಾಸಕರಾಗಿದ್ದಂತವರು ಅವರು 9 ತಿಂಗಳ ಹಿಂದೆ ಸಿಕ್ಕಿತ್ತು ಅವರ ಮನೆಯಲ್ಲಿ 8 ಕೋಟಿ ಹಣ ಒಟ್ಟು ಎರಡು ಕಡೆ ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಒಂದು ಕಡೆ 6 ಕೋಟಿ ಇನ್ನೊಂದು ಕಡೆ 2.5 ಕೋಟಿ ಈ ರೀತಿಯಾಗಿ ಹಣ ಸಿಕ್ಕಿತ್ತು ಹಣವನ್ನ ಸೀಜ್ ಮಾಡಲಾಗಿತ್ತು ಎಷ್ಟೇ ಪ್ರಭಾವ ಇದ್ದರೂ ಕೂಡ ಬಂಧಿಸಲಾಗಿತ್ತು ಇಷ್ಟಾದ ನಂತರನೂ ಕೂಡ ಆ ಕೇಸ್ ಮಾತ್ರ ನಿಂತಲ್ಲೇ ನಿಂತಿದೆ ಮಾಜಿ ಶಾಸಕರಾಗಿರುವಂತ ಮಾಡೋಳ್ ವಿರುಪಾಕ್ಷಪ್ಪ ಕೇಸ್ ಏನಾಯಿತು ಅನ್ನುವಂತ ಪ್ರಶ್ನೆಗೆ ಉತ್ತರನೇ ಸಿಗ್ತಾ ಇಲ್ಲ ಬಿಕಾಸ್ ನಿಂತಲ್ಲೇ ನಿಂತಿರುವಂತದ್ದು ಆ ಕೇಸ್ ಇನ್ನೂ ಪತ್ತೆಯಾಗಿಲ್ಲ 8 ಕೋಟಿ ಹಣದ ಮೂಲ ಲೋಕಾಯುಕ್ತ ಅವರಿಂದ ಮಾಡಾಳ್ಗೆ ಹಲವು ಬಾರಿ ನೋಟಿಸ್ ಅನ್ನು ಕೊಡಲಾಗಿದೆ ಅದಕ್ಕೆ ಉತ್ತರ ಇಲ್ಲ 8 ಕೋಟಿ ಹಣದ ದಾಖಲೆಯನ್ನ ನೀಡಿಲ್ವಂತೆ ಮಾಡಾಳ್ ವಿರುಪಾಕ್ಷಪ್ಪ ಅವರು ಸಾಕ್ಷಿದಾರರು ಟೆಕ್ನಿಕಲ್ ಎವಿಡೆನ್ಸ್ ಸೇರಿದಂತೆ 500 ಪುಟಗಳ ಹೇಳಿಕೆಯನ್ನ ರೆಡಿ ಮಾಡಲಾಗಿದೆ ಎಲ್ಲಾ ರೆಡಿ ಇದ್ದರೂ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಇನ್ನೂ ಕೂಡ ಆಗಿಲ್ಲ ಲೋಕಾಯುಕ್ತ ಅಧಿಕಾರಿಗಳು ಚಾರ್ಜ್ ಶೀಟ್ ಅನ್ನು ರೆಡಿ ಮಾಡಿದ್ದಾರೆ ಆದರೆ ಸಲ್ಲಿಕೆ ಮಾತ್ರ ಆಗ್ತಾ ಇಲ್ಲ ಏನ್ ಕಾರಣ ಹಾಗಾದ್ರೆ ಚಾರ್ಜ್ ಶೀಟ್ ರೆಡಿ ಇದ್ದರೂ ಕೂಡ ಸಲ್ಲಿಕೆ ಮಾಡದೇ ಇರುವಂತದ್ದು ಅನ್ನುವಂತ ಪ್ರಶ್ನೆಗೆ ಉತ್ತರವನ್ನ ಸರ್ಕಾರ ಕೊಡಬೇಕಾಗಿದೆ ಏನಾಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನ್ನುವಂತದನ್ನ ನೋಡ್ತಾ ಹೋಗೋದಾದ್ರೆ ಎಲ್ಲ ಒಂದ ಕಡೆ ಇಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರಭಾವವನ್ನ ಬೀರಲಾಗಿದೆಯಾ ಅನ್ನುವಂತ ಪ್ರಶ್ನೆನೂ ಕೂಡ ಎದ್ದಿರುವಂತದ್ದು ಬಿಕಾಸ್ ಆ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ಏನು ಮಾತಾಡಿದ್ದೇ ಮಾತಾಡಿದ್ದು ನೋಡಿ ಸರ್ಕಾರ ಹಿಂಗ್ ಮಾಡ್ತಾ ಇದೆ ಈ ರೀತಿಯಾಗಿ ಆ ಪಕ್ಷದ ಶಾಸಕರೇ ಹಣವನ್ನ ಲೂಟಿ ಓಡಿತಾ ಇದ್ದಾರೆ ಇದು 40% ಸರ್ಕಾರ 40% ನ ಹಣ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಅಂತೆಲ್ಲ ಮಾತಾಡಿದಂತವರು ಈಗ ಅವರ ಸರ್ಕಾರ ಬಂದಿದೆ ಆದರೆ ಸೈಲೆಂಟ್ ಆಗಿದ್ದಾರೆ ಅವರು ಚಾರ್ಜ್ ಶೀಟ್ ರೆಡಿ ಮಾಡಿರುವಂತ ಲೋಕಾಯುಕ್ತ ಪೊಲೀಸರು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆಗೆ ಪ್ರಾಸಿಕ್ಯೂಷನ್ ಅನುಮತಿ ಮಾತ್ರ ಸಿಕ್ಕಿಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಎರಡು ಪತ್ರವನ್ನ ಬರೆದಿರುವಂತ ಲೋಕಾಯುಕ್ತರು ಆದರೆ ಅನುಮತಿ ಮಾತ್ರ ಸಿಕ್ಕಿಲ್ಲ ಎರಡು ಬಾರಿ ಪತ್ರ ಬರೆದರೂ ಕೂಡ ಸರ್ಕಾರದಿಂದ ನೋ ರೆಸ್ಪಾನ್ಸ್ ಅದಕ್ಕೆ ಅನುಮತಿ ಕೊಡಬೇಕಾಗಿದ್ದಂತವರು ಸರ್ಕಾರದವರು ಆದರೆ ಕೊಡ್ತಾ ಇಲ್ಲ ದಾಳಿಯಾಗಿ 9 ತಿಂಗಳು ಕಳೆದರೂ ಕೂಡ ತಲೆ ಕೆಡಿಸಿಕೊಳ್ತಾ ಇಲ್ಲ ಸರ್ಕಾರ ಅನುಮತಿ ನೀಡುವಲ್ಲಿಯೂ ಕೂಡ ಸರ್ಕಾರ ವಿಳಂಬವನ್ನ ಮಾಡ್ತಾ ಇರುವಂತದ್ದು ಇದೇ ರೀತಿಯಾಗಿ ಬರುವಂತ ಎಲ್ಲಾ ಸರ್ಕಾರಗಳು ವಿಳಂಬ ಮಾಡಿ ಮಾಡಿ ಮಾಡಿನೇ ಸಾಕಷ್ಟು ಜನ ಅಧಿಕಾರಿಗಳ ಮನೆಗಳ ಮೇಲೆಲ್ಲ ದಾಳಿ ಆಗುತ್ತಲ್ಲ ಪ್ರಾಸಿಕ್ಯೂಷನ್ ಗೆ ಅನುಮತಿಯನ್ನ ಕೊಡದೆ ಹಂಗೆ ಸೇಫ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಈ ಕಳ್ಳ ದುಡ್ಡನ್ನೆಲ್ಲ ಸೇಫ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಅನ್ನುವಂತ ಆರೋಪಗಳು ಆಕ್ರೋಶಗಳು ಸಾರ್ವಜನಿಕ ವಲಯದಲ್ಲಿ ಆಗಾಗ ಕೇಳ್ತಾನೆ ಬರ್ತಾ ಇರ್ತೆ ನೋಡ್ತಾ ಇರ್ತೀವಿ ನಾವು ಕೂಡ ಈ ಕಾಂಗ್ರೆಸ್ ಸರ್ಕಾರನು ಕೂಡ ಅಷ್ಟೇ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲೇ ಮುಂದಾಗಿರುವಂತದ್ದು ಬಿಕಾಸ್ ಇವರೆಲ್ಲರೂ ಕೂಡ ಅಷ್ಟೇ ಒಂದಲ್ಲ ಒಂದ್ ಕಡೆ ಅಂದ್ರೆ ಹೇಳ್ತಾರಲ್ಲ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ ಅಂತ ಅದೇ ರೀತಿಯಾಗಿದೆ ಈ ಕಾಂಗ್ರೆಸ್ ಸರ್ಕಾರ ಕೂಡ ಇದೆಲ್ಲದರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಮುನಿರಾಜು 9 ತಿಂಗಳಾಯ್ತು ಈ ಕೇಸ್ ಈಗ ಆಲ್ರೆಡಿ ರೇಡ್ ಆಗಿ ಅದಾದ್ಮೇಲೆ ಚಾರ್ಜ್ ಶೀಟ್ ಅನ್ನು ಕೂಡ ರೆಡಿ ಮಾಡಿದಾರಂತೆ ಲೋಕಾಯುಕ್ತರು ಪ್ರಾಸಿಕ್ಯೂಷನ್ ಗೆ ಇನ್ನೂ ಕೂಡ ರಾಜ್ಯ ಸರ್ಕಾರ ಅನುಮತಿಯನ್ನ ಕೊಡ್ತಾ ಇಲ್ಲ ಇದರಲ್ಲೂ ಕೂಡ ಪ್ರಭಾವವನ್ನ ಬೀರಿ ಸೇಫ್ ಆಗುವಂತ ಕೆಲಸ ಆಗ್ತಾ ಇದೆಯಾ ಅನ್ನುವಂತ ಅನುಮಾನ ಸಹಜವಾಗಿ ಬರುತ್ತೆ ಬಿಕಾಸ್ ಕಾಂಗ್ರೆಸ್ ಸರ್ಕಾರ ಬಂದು 6 ತಿಂಗಳಾದರೂ ಸೈಲೆಂಟ್ ಆಗಿದ್ದಾರೆ ಅಂದ್ರೆ ಎಲ್ಲೋ ಒಂದ ಕಡೆ ಇವರು ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಿಟ್ಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಅಂತ ಹೇಳಬಹುದು ಅಂತ ಕಾಣಿಸುತ್ತೆ ಇದಕ್ಕೆ ಖಂಡಿತ ಪೃಥ್ವಿ ಯಾಕಂದ್ರೆ ಮಡಾಲ್ ವಿರೂಪಾಕ್ಷ ಮೇಲೆ ಮನೆ ಮೇಲೆ ಒಂದು ಲೋಕಾಯುಕ್ತ ದಾಳಿ ಆಗಿ ಸುಮಾರು 9 ತಿಂಗಳು ಕಳೆದಿದೆ ಮತ್ತೆ ಅವರ ಮನೆಯಲ್ಲಿ ಸುಮಾರು 8 ಕೋಟಿ ಹಣವು ಸಹ ಪತ್ತೆಯಾಗಿತ್ತು ಮತ್ತೆ ಆ ಒಂದು ಹಣಕ್ಕೆ ಸಂಬಂಧಪಟ್ಟಂತೆ ಈಗಲೂ ಸಹ ಯಾವುದೇ ರೀತಿಯ ಒಂದು ಸೂಕ್ತ ದಾಖಲೆಗಳನ್ನ ಅವರು ಸಹ ಒದಗಿಸಿಲ್ಲ ಮತ್ತೆ ಈ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಒಂದು ತನಿಖೆಯನ್ನ ಪೂರ್ಣಗೊಳಿಸಿ ಒಂದು ಚಾರ್ಜ್ ಶೀಟ್ ಅನ್ನು ಸಹ ರೆಡಿ ಮಾಡಿಟ್ಟಿದ್ದಾರೆ ಸುಮಾರು 500 ಪುಟಗಳ ಒಂದು ಚಾರ್ಜ್ ಶೀಟ್ ರೆಡಿ ಮಾಡಿದ್ರು ಸಹ ಅದನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡೋದಕ್ಕೆ ಒಂದು ಪ್ರಾಸಿಕ್ಯೂಷನ್ ಅನುಮತಿ ಬೇಕಾಗುತ್ತೆ ಆದರೆ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ಪ್ರಾಸಿಕ್ಯೂಷನ್ ಗೆ ಅನುಮತಿ ಕೊಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಎರಡು
बारी पत्र बरदु ओंदु मनवियन्न माडिदरे आदरे ई वर्गू सह सरकार अदक्के ओंदु अनुमति कोडुवंत केलसवन्न माड्ता इल्ल अंत हेळि ओंदु आरोप केळि बर्ता इरुवंतद्दु याकंद्रे सुमारु 500 पुटगळ चार्ज शीट सिद्धागिदे अदक्के संबंधपट्टंत साक्षिगळ हेळिकेगळु मत्ते एनु हण एल्लि पत्तेयागित्तु मत्ते यारिगे सेरिद्दु अन्नोदर बग्गे संपूर्णवाद तनिखेयन्न पूर्णगोळिसि ओंदु वरदियन्न सिद्धपडिसिदरे आदरे अदन्न न्यायालयक्के सलिके माडोदक्कू सह ओंदु लोकायुक्त अधिकारिगळु एल्ल तयारिगळन्न माड्कोंडिद्दारे आदरे माजी शासक आगिरो कारणकोस्कर अवरिगे ओंदु प्रासिक्यूशन गे अनुमति कोडोदक्के सरकार मुंदागबेकु मत्ते अदक्कोस्कर ईग सरकारक्के एरडु बारी पत्रगळन्न बरेदु ओंदु मनवियन्न माडिरोदु आदरे ई वर्गू सरकार आ ओंदु पत्रगळिगे रेस्पॉन्स माड्ता इल्ल अंत हेळि ईग ओंदु होस विचार बेळकिगे बर्ता इरोदु अदरिंद ई ओंदु प्रकरणदल्लि सुमारु 8 कोटि हण एनु पत्तेयागित्तु आ हणद मूल यावुदु मत्ते हणक्के संबंधपट्ट तनिखेगळन्न पूर्णगोळिसिदरू सह सरकार एल्लो ओंदु कडे अनुमति कोडोदक्के मीन मेष एणिस्ता इदे अंत हेळि ईग आरोप केळि बर्ता इरोदु पृथ्वी अल्ल मुनिराजु इल्ली नावु नोडोदाद्रे ಇದೊಂದೆ ಕೇಸ್ ಅಲ್ಲ ಸಾಕಷ್ಟು ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಎಸಿಬಿ ಅಧಿಕಾರಿಗಳು ಈ ಹಿಂದೆ ಇದ್ದಂತ ಟೈಮ್ ನಲ್ಲಿ ಅವರು ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಸಾಕಷ್ಟು ಕೋಟಿ ಕೋಟಿ ಹಣ ಪತ್ತೆ ಅನ್ನುವಂತದನ್ನ ನೋಡ್ತಾ ಇರ್ತೀವಿ ಆದರೆ ಪ್ರಾಸಿಕ್ಯೂಷನ್ ಗೆ ಮಾತ್ರ ಸರ್ಕಾರಗಳು ಯಾವುದಿದ್ರೂ ಕೂಡ ಅನುಮತಿಯನ್ನ ಕೊಡೋದಿಲ್ಲ ಅವರೇ ಎಲ್ಲ ಒಂದ ಕಡೆ ಭ್ರಷ್ಟಾಚಾರಕ್ಕೆ ಒಂದು ರೀತಿಯಾಗಿ ರೆಡ್ ಕಾರ್ಪೆಟ್ ಅನ್ನು ಹಾಕಿಬಿಟ್ಟು ಮಾಡಬಿಡಿ ನೀವು ಅನ್ನುವ ರೀತಿಯಲ್ಲಿ ಅನುಮತಿ ಕೊಟ್ಟಂತನೆ ಕಾಣಿಸ್ತಾ ಇರುತ್ತೆ ಈ ಪ್ರಕರಣಗಳನ್ನು ಗಮನಿಸಿದಾಗ ಖಂಡಿತ ಪೃಥ್ವಿ ಯಾಕಂದ್ರೆ ಇದು ಮಾಜಿ ಶಾಸಕರ ಕೇಸ್ ಅನ್ನದೇ ಇರಬಹುದು ಅಥವಾ ಬೇರೆ ಬೇರೆ ಅಧಿಕಾರಿಗಳ ಮೇಲೆ ಒಂದು ಟ್ರ್ಯಾಪ್ ಇರಬಹುದು ಮತ್ತೆ ಅವರ ಮನೆ ಮೇಲೆ ಒಂದು ರೈಡ್ ಮಾಡಿದಾಗ ಇದೇ ರೀತಿಯಾಗಿ ಸಾಕಷ್ಟು ಹಣ ಮತ್ತೆ ಒಂದು ಅಕ್ರಮ ಸಂಪತ್ತು ಪತ್ತೆಯಾಗುತ್ತೆ ಅಂತ ಒಂದು ಪ್ರಕರಣಗಳ ತನಿಖೆ ಸಂದರ್ಭದಲ್ಲಿ ಸಹ ಒಂದು ಏನು ತನಿಖೆಯನ್ನ ಪೂರ್ಣಗೊಳಿಸಿ ಅವರ ಮೇಲೆ ಚಾರ್ಜ್ ಶೀಟ್ ಮಾಡಬೇಕು ಅಥವಾ ಕೋರ್ಟ್ಗೆ ಒಂದು ವರದಿಯನ್ನ ಕೊಡಬೇಕು ಅಂತ ಸಂದರ್ಭದಲ್ಲಿ ಅವರಿಗೆ ಪ್ರಾಸಿಕ್ಯೂಷನ್ ಇಂದ ಒಂದು ಅನುಮತಿ ಬೇಕಾಗುತ್ತೆ ಆದರೆ ಇಂತ ಸಂದರ್ಭದಲ್ಲಿ ಸಹ ಒಂದು ಸಾಕಷ್ಟು ಜನ ಅಧಿಕಾರಿಗಳ ಮೇಲೆ ಒಂದು ಅನುಮತಿ ಕೊಡೋದಕ್ಕೆ ಸರ್ಕಾರ ಮೀನಮೇಷವಿಸುತ್ತದು ಮತ್ತೆ ಹಿಂದೇಟು ಹಾಕುವಂತ ಕೆಲಸಗಳು ಸಹ ಸಾಕಷ್ಟು ಪ್ರಕರಣಗಳು ಇನ್ನು ಉದಾಹರಣೆಗೆ ಉಳ್ಕೊಂಡಿದ್ದವೆ ಈಗಲೂ ಸಹ ಈ ಒಂದು ಪ್ರಕರಣದಲ್ಲಿ ಏನು ಮಾಜಿ ಶಾಸಕರು ಇರಬಹುದು ಅಥವಾ ಏನು ರಾಜಕೀಯ ವ್ಯಕ್ತಿಯನ್ನು ಕಾರಣಕ್ಕೋಸ್ಕರ ಏನಾದರೂ ಸರ್ಕಾರ ಹಿಂದೇಟು ಹಾಕ್ತಿದೆಯಾ ಅಥವಾ ಬೇರೆ ಏನಾದರೂ ಕಾರಣಗಳಿಗೋಸ್ಕರ ಅವರಿಗೆ ಅನುಮತಿಯನ್ನು ಕೊಡೋದಕ್ಕೆ ಒಂದು ಇನ್ನು ಸಹ ಮೀನಮೇಷ ಎಣಿಸ್ತಿದ್ದಾರೆ ಅನ್ನೋದು ಅನುಮಾನ ಈಗ ಕಾಡ್ತಾ ಇರೋದು ಬಹುಶಃ ಏನು ಏನು ಲೋಕಾಯುಕ್ತ ಅಧಿಕಾರಿಗಳಿಗೆ ಇನ್ನೂ ಒಂದು ಅವಕಾಶ ಇರೋದು ಏನು ಯಾವುದೇ ಒಂದು ಅಧಿಕಾರಿ ಅಥವಾ ಜನಪ್ರತಿನಿಧಿ ಮೇಲೆ ಒಂದು ಪ್ರಾಸಿಕ್ಯೂಷನ್ ಗೆ ಅನುಮತಿ ಕೊಡೋದಕ್ಕೆ ಮೀನಮೇಷ ಎಣಿಸಿದ ಸಂದರ್ಭದಲ್ಲಿ ಸುಮಾರು 4-5 ತಿಂಗಳ ಕಾಲ ಅದಕ್ಕೆ ಕಾಯಬಹುದು ಆನಂತರ ಅವರೇ ನೇರವಾಗಿ ಒಂದು ನ್ಯಾಯಾಲಯಕ್ಕೆ ಒಂದು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡೋದಕ್ಕೂ ಸಹ ಒಂದು ಅವಕಾಶ ಇದೆ ಅದರ ಮುಂದೆ ಲೋಕಾಯುಕ್ತ ಅಧಿಕಾರಿಗಳು ಇದರ ಮೇಲೆ ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಅಥವಾ ಸರ್ಕಾರವೇ ಇದಕ್ಕೆ ಅನುಮತಿ ಕೊಡುತ್ತಾ ಅನ್ನೋದನ್ನ ಕಾದ್ ನೋಡಬೇಕಿದೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಎಲ್ಲರನ್ನೂ ಸೇಫ್ ಮಾಡುವಂತ ಕೆಲಸವನ್ನ ಕೂಡ ಈ ಗವರ್ನಮೆಂಟ್ ಮಾಡ್ತಾ ಇದೆ ಈ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ ಅಂದ್ರೆ ತಪ್ಪಿಲ್ಲ ಅಂತ ಕಾಣಿಸುತ್ತೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡಲಿಕ್ಕೆ ಯಾವ ಪಾರ್ಟಿಯವರಿಗೆ ಯಾವ ಪಕ್ಷದವರಿಗೆ ಯಾವ ಪಕ್ಷದ ಮುಖ್ಯಮಂತ್ರಿಗಳಿಗಾದರೂ ಕೂಡ ಅಷ್ಟೇ ಯಾವ ಸರ್ಕಾರದ ಮುಖ್ಯಮಂತ್ರಿ ಆದರೂ ಕೂಡ ಅಷ್ಟೇ ನೈತಿಕತೆ ಅನ್ನುವಂತದ್ದನ್ನ ಕಳ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದೆ ಒಂದು ಬೆಸ್ಟ್ ಎಕ್ಸಾಂಪಲ್ ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ।